ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ನೀವು ಮಾತಾಡಿದೆಲ್ಲ ಕನ್ನಡಮಯವಾಗಿರ್ತದೆ. ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಹಿಂದೆ ನಮ್ಮ ಪಂಪ ಆರಂಕುಶವಿಟ್ಟೊಡಂ ನೆನೆವುದನ್ನ ಮನಂ ಬನವಾಸಿ ದೇಶಮಂ ಎಂದು ನಮ್ಮ ತಾಯಿನಾಡನ್ನು ಹಾಡಿ ಹೊಗಳಿದ್ದಾರೆ. ಹಾಲಕ್ಕಿ ನುಡಿದೈತೆ, ಹಾಲಕ್ಕಿ ನುಡಿದೈತೆ. ಏನಿದು ಸದ್ದು, ಏನೇ ಸಂಭ್ರಮ, ಏನು ನಡೆಯುತ್ತಿದೆ ನಮ್ಮ ಟೆನ್ಬ್ರೂಕ್ ಶಾಲೆಯಲ್ಲಿ? ಅರೆ, ಯಾರಿದು ನಿಂತಿರುವುದು? ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ನಾನು ನಿಮಗೆ ಸ್ವಲ್ಪ ನಾಡು ನುಡಿ ಬಗ್ಗೆ ಹೇಳೋಣ ಅಂತ ಬಂದೆ. ಅದನ್ನ ಕೇಳೋಕೆ ನಿಮಗೆಲ್ಲ ಒಪ್ಪಿಗೆಯಾ ಅಂತ ಹೇಳಿ. ಆಯ್ತು, ನೀವು ಹೇಳಿ. ನನ್ನ ಜೊತೆ ನಮ್ಮ ಶಾಲೆಯ ಮಕ್ಕಳು ಕೂಡ ಕೇಳ್ತಾರೆ. ಚಂದ ಮಾಡಿ ಹೇಳಿ ನೀವು, ಆಯ್ತಾ? ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ. ನಮ್ಮ ಬನವಾಸಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡು ರಾಜ್ಯವಾಳಿದವರು ಯಾರು ಗೊತ್ತೇ? ಯಾರು? ಅವರೇ ನಮ್ಮ ಕದಂಬರು. ಕನ್ನಡವನ್ನು ತಮ್ಮ ಆಡಳಿತ ಭಾಷೆಯನ್ನಾಗಿಸಿಕೊಂಡು ಇಂದಿನ ಉತ್ತರ ಕನ್ನಡ ಮತ್ತು ಕೊಂಕಣ ಪ್ರದೇಶವನ್ನು ಆಳಿದವರು ನಮ್ಮ ಕದಂಬರು. ನಮ್ಮ ಕರ್ನಾಟಕವನ್ನು ಆಳಿದ ಕದಂಬರು ಕ್ರಿಸ್ತ ಶಕ 345ರಿಂದ 525ರವರೆಗೆ ನಮ್ಮ ನಾಡನ್ನು ಆಳಿದರು. ಈ ವಂಶದ ಸ್ಥಾಪಕರು ಯಾರು ಗೊತ್ತಾ? ಅವರೇ ಮಯೂರವರ್ಮ. ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಹೌದಾ? ಅಬ್ಬಾ, ಒಟ್ಟು 180 ವರ್ಷ. ತುಂಬ ಆಸಕ್ತಿದಾಯಕವಾಗಿದೆ. ನಮಗೇನು ಹೆಚ್ಚಿನ ಮಾಹಿತಿ ಕೊಡುತ್ತೀರಾ? ಬುಡ್ಬುಡ್ಕಯ್ಯ, ಒಂದು ನಿಮಿಷ, ಒಂದು ಹಾಡು ಕೇಳಿ ಆಮೇಲೆ ಕತೆ ಮುಂದುವರಿಸಿ. ಯಾರು ಹೇಳ್ತಿರೋದು ಹಾಡು? ಈಗ ನಮ್ಮ ನಾಡಿನ ಬಗ್ಗೆ ಒಂದು ಹಾಡು ಹಾಡೋಕೆ 6ನೇ ತರಗತಿ ಮತ್ತು 8ನೇ ತರಗತಿಯ ಎ ವಿಭಾಗದ ಮಕ್ಕಳು ಬರುತ್ತಿದ್ದಾರೆ. ಈ ಹಾಡನ್ನು ತಿರುಗುಬಾನ ಎಂಬ ಚಿತ್ರದಿಂದ ಆರಿಸಿಕೊಂಡಿದ್ದಾರೆ. ಅದು ಕೇಳಿ ಆಮೇಲೆ ಮತ್ತೆ ಕದಂಬರ ಬಗ್ಗೆ ಹೇಳ್ತೇನೆ, ಸರಿನಾ? ಶುಭವಾಗುತ್ತೈತೆ, ಶುಭವಾಗುತ್ತೈತೆ, ಶುಭವಾಗುತ್ತೈತೆ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಇದೇ ನಾಡು, ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ. ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ. ಇದೇ ನಾಡು ಇದೇ ಭಾಷೆ ಎಂದೆಂದು